ಸಿಲಿಕಾನ್ ಸಿಟಿಯಲ್ಲಿ ರಸ್ತೆ ಗುಂಡಿಗಳಿಂದ ಅಪಘಾತಗಳು ಸಂಭವಿಸಿ ಅನೇಕ ಜೀವಗಳು ಬಲಿಯಾಗಿದವೆ. ಸಾವಿನ ಗುಂಡಿಗೆ ಬಿದ್ದು ಸಾಲು ಸಾಲು ಸವಾರರು ಸಾವನ್ನಪ್ಪಿದ್ದಾರೆ. ರಸ್ತೆ ಗುಂಡಿಗಳಿಗೆ ಮುಕ್ತಿ ಕೊಡುವಂತೆ ಆಗ್ರಹಿಸಿ ಇದೀಗ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರಾಜ್ಯ ಕಾಂಗ್ರೆಸ್ನಿಂದ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ತೀವ್ರವಾಗಿದೆ. ಮಾಜಿ ಸಚಿವ ರಾಮಲಿಂಗಾರೆಡ್ಡಿ ನೇತೃತ್ವದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಸಿಎಂ ನಿವಾಸಕ್ಕೆ ಮುತ್ತಿಗೆಯನ್ನ ಹಾಕಲಿಕ್ಕೆ ಯಾರ್ಯಾರು ಯತ್ನಿಸಿದ್ರು ಅವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ರಸ್ತೆಯಲ್ಲಿ ಗುಂಡಿಗಳು ಬೀಳಲಿಕ್ಕೆ ಪ್ರಮುಖ ಕಾರಣ 40% ಕಮಿಷನ್ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ನ ಮುಖಂಡರು ಮುತ್ತಿಗೆಯನ್ನ ಹಾಕಲಿಕ್ಕೆ ಪ್ರಯತ್ನವನ್ನ ಮಾಡಿದರು. ಇದೇ ವೇಳೆಯಲ್ಲಿ ಮುತ್ತಿಗೆಯನ್ನ ಹಾಕಲಿಕ್ಕೆ ಯತ್ನ ಮಾಡಿದವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡ್ರು. ಇದೇ ವೇಳೆಯಲ್ಲಿ ಈ ರಸ್ತೆಗಳಲ್ಲಿ ಗುಂಡಿಗಳೇನು ಬಿದ್ದಿದಾವಲ್ಲ ಅದಕ್ಕೆ ಪ್ರಮುಖ ಕಾರಣ 40% ಕಮಿಷನ್ ಅಂತ ಆರೋಪವನ್ನ ಕೂಡ ಮಾಡಿದ್ದಾರೆ. ಅಭಿವೃದ್ಧಿ ಅಂತ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಮಾತಾಡ್ತಾರೆ. ಬೆಂಗಳೂರು ಅಭಿವೃದ್ಧಿ ಅಂದರೆ 28 ಕ್ಷೇತ್ರಗಳ ಅಭಿವೃದ್ಧಿ ಅನ್ನೋದನ್ನು ಈ ಸರ್ಕಾರಕ್ಕೆ ಗೊತ್ತಿಲ್ಲ. ಅದು 15 ಜನ ಇರತಕ್ಕಂಥ BJP ಶಾಸಕರುಗಳಿಗೆ 9,890 ಕೋಟಿ ಅನುದಾನ ತಗೊಂಡಿದ್ದಾರೆ. ಕಾಂಗ್ರೆಸ್ನ 12 ಜನ, JDSನ ಒಬ್ಬರು ಶಾಸಕರಿಗೆ 2,165 ಕೋಟಿ ಕೊಟ್ಟಿದ್ದಾರೆ. ಅಂದರೆ BJP ಶಾಸಕರ ಕ್ಷೇತ್ರಗಳಿಗೆ ಸಾಕಷ್ಟು ಹಣ ಇದೆ, ಕಾಂಗ್ರೆಸ್ಸು JDS ಶಾಸಕರಿಗೆ ಹಣ ಕೊಟ್ಟಿಲ್ಲ. ಪಾಟ್ರೋಲ್ಸ್ ಬೀಳೋದಕ್ಕೆ, ಮಳೆ ಬೀಳೋದಕ್ಕೆ ಕಾಂಗ್ರೆಸ್ಸು JDS ಅಂತ ಏನೇನು ಇದೆಯಾ? ಏನೂ ಇಲ್ಲ. ಪಾಟ್ರೋಲ್ಸು ಲಕ್ಷಗಟ್ಟಲೆ ಪಾಟ್ರೋಲ್ಸ್, ಇವತ್ತು ಲಕ್ಷಗಟ್ಟಲೆ ಪಾಟ್ರೋಲ್ಸು. ನಾವು ಹೇಳಿ ಕೇಳಿ ಹೈಕೋರ್ಟಿಂದ 1947ರಿಂದಲೂ ಕೂಡ ಈ ಪಾಟ್ರೋಲ್ಸ್ ಮುಚ್ಚೋದಕ್ಕೆ ಹೈಕೋರ್ಟಿಂದ ಪಾಠ ಹೇಳಿಸ್ಕೊಳ್ಳಿಲ್ಲ, ಯಾವ ಸರ್ಕಾರಗಳು ಹೇಳಿಸ್ಕೊಳ್ಳಿಲ್ಲ. ಹೈಕೋರ್ಟು ಆಯುಕ್ತನೂ ಕರೆಸ್ತಾರೆ, ಚೀಫ್ ಇಂಜಿನಿಯರ್ ಕರೆಸ್ತಾರೆ, ನಿಮ್ಮ ಬೇಲ್ಗೆ ಹಾಕ್ತೀವಿ ಅಂತ ಹೇಳ್ತಾರೆ. ಏನು ಹಾಕಿದ್ರು ಕೂಡ, ಏನು ಹೇಳಿದ್ರು ಕೂಡ ಇವತ್ತು ಪಾಟ್ರೋಲ್ಸ್ ಮುಚ್ಚೋಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಬೆಂಗಳೂರು ಅಭಿವೃದ್ಧಿ ಅಂತ ಮುಖ್ಯಮಂತ್ರಿಗಳು ಎಲ್ಲರೂ ಓಕೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಓಕೆ ಶಿವಕುಮಾರ್, ಈಗಾಗಲೇ ನಾವು ನೋಡೋದಾದರೆ ಬೆಂಗಳೂರಿನಲ್ಲಿ ಅನೇಕರನ್ನು ಈ ರಸ್ತೆ ಗುಂಡಿಗಳು ಬಲಿ ಪಡೆದುಕೊಂಡಿದ್ದಾವೆ. ಅದರಲ್ಲೂ ಈಗ ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೇ ಒಂದು ರಸ್ತೆ ಗುಂಡಿಗಳಿಂದಾಗಿಯೇ ಕುಖ್ಯಾತಿಯನ್ನು ಪಡಿತಾ ಇದೆ. ಇದೀಗ ಕಾಂಗ್ರೆಸ್ ಹೋರಾಟವನ್ನು ಮಾಡಿದೆ, ಏನೆಲ್ಲ ಆರೋಪವನ್ನು ಮಾಡಿದ್ದಾರೆ, ಅದರ ಜೊತೆಯಲ್ಲಿ ಹೋರಾಟ ಯಾವ ರೀತಿ ನಡೀತು ಅಂತ. ಸಂತೋಷ್, ಈಗಾಗಲೇ ಬೆಂಗಳೂರಿನ ರಸ್ತೆ ಗುಂಡಿಗಳ ವಿರುದ್ಧವಾಗಿ BBMP ಮತ್ತೆ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಈಗಾಗಲೇ ಅಭಿಯಾನವನ್ನ ಶುರು ಮಾಡಿದೆ. ನಿನ್ನೆ ಕೂಡ ಕಾರ್ಯಕರ್ತರು ಎಲ್ಲೆಲ್ಲಿ ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದಿದೆ, ಹಾಗೂ ಯಾವಾಗ ಬರುತ್ತೆ ಆ ಕ್ಷೇತ್ರದ ಶಾಸಕರ ಭಾವಚಿತ್ರಗಳನ್ನ ಆ ಗುಂಡಿಯಲ್ಲಿಟ್ಟು ವಿನೂತನವಾಗಿ ಧರಣಿಯನ್ನ ಮಾಡಿದ್ರು. ಸೊ ಇವತ್ತು ಕೂಡ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಹಿರಿಯ ಕಾಂಗ್ರೆಸ್ ನಾಯಕರು, ಸಾವಿರಾರು ಜನ ಕಾರ್ಯಕರ್ತರು ಕೂಡ ಕಾಂಗ್ರೆಸ್ ಭವನದ ಮುಂಭಾಗದಲ್ಲಿ ಇವತ್ತು ಧರಣಿಯನ್ನ ಮಾಡಿದ್ರು. ಹಾಗೆ ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೆ ಮಾರ್ಗ ಮಧ್ಯದಲ್ಲೇ ಅವರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡ್ರು, ಹಾಗಾಗಿ ಮುತ್ತಿಗೆ ಇವತ್ತು ವಿಫಲವಾಗಿದೆ. ಆದ್ರೆ ಸರ್ಕಾರದ ವಿರುದ್ಧವಾಗಿ ಕಾಂಗ್ರೆಸ್ ನಾಯಕರು ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ, ರಿಜ್ವಾನ್ ಅರ್ಷದ್ ಸೇರಿದಂತೆ ಹಲವು ನಾಯಕರು ಇವತ್ತು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ಶಾಸಕರಿಗೆ ಅನುದಾನವನ್ನ ಸರಿಯಾಗಿ ಕೊಡ್ತಾ ಇಲ್ಲ. BJP ಶಾಸಕರಿಗೆ ಹೆಚ್ಚಿನ ಅನುದಾನವನ್ನ ಕೊಟ್ರೆ ಕಾಂಗ್ರೆಸ್ ಶಾಸಕರಿಗೆ ಕಡಿಮೆ ಅನುದಾನವನ್ನ ಕೊಡ್ತಾ ಇದ್ದಾರೆ. ಇದರಿಂದ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ, ಅಭಿವೃದ್ಧಿಗೆ ಇವತ್ತು ಕುಂಠಿತವಾಗಿದೆ. ನೀವು ಅನುದಾನ ಕೊಟ್ರೆ ತಾನೇ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದಕ್ಕೆ. ಆದ್ರೆ ಇವತ್ತು BJP ಕ್ಷೇತ್ರಗಳನ್ನು ಕೂಡ ಅತಿ ಹೆಚ್ಚಿನ ಗುಂಡಿಗಳು ಬಿದ್ದಿದೆ, ರಸ್ತೆ ಗುಂಡಿಗಳು ಬಿದ್ದಿದೆ. 2 ವರ್ಷದಿಂದ ಇಲ್ಲಿಯವರೆಗೆ 16 ಜನ ಆ ಗುಂಡಿಗಳಿಗೆ ಬಿದ್ದು ಸಾವನ್ನಪ್ಪಿದ್ದಾರೆ, ಸವಾರರು, ವಾಹನ ಸವಾರರು. ಆದ್ರೆ ಸರ್ಕಾರ ಇನ್ನೂ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ರಸ್ತೆಗಳಿಗೆ ನಾವು ಇದ್ದಾಗಲೂ ಕೂಡ ನಾವು ಗುಂಡಿಗಳು ಇರಲಿಲ್ಲ ಅಂತ ಹೇಳೋದಿಲ್ಲ. ನಮ್ಮ ಸರ್ಕಾರ ಇದ್ದಾಗಲೂ ಕೂಡ ರಸ್ತೆಗಳಲ್ಲಿ ಗುಂಡಿಗಳು ಬೀಳ್ತಾ ಇತ್ತು, ಆಗ ಎಚ್ಚರಿಸ್ತಾ ಇದ್ರು. ನಾವು ತಕ್ಷಣ ಎಲ್ಲಿ ಸಮಸ್ಯೆಗಳು ಬರ್ತಾ ಇತ್ತು, ಎಲ್ಲಿ ಮಾಧ್ಯಮಗಳಲ್ಲಿ ಈ ರೀತಿಯಾಗಿ ಗುಂಡಿಗಳು ಇದೆ ಅನ್ನುವಂತ ವರದಿಗಳು ಬರ್ತಾ ಇತ್ತು, ತಕ್ಷಣವೇ ಎಚ್ಚೆತ್ಕೊಳ್ತಾ ಇದ್ವಿ. ಆ ಗುಂಡಿಗಳನ್ನ ಮುಚ್ಚಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ವಿ. ಜೊತೆಗೆ ಗುಂಡಿಗಳನ್ನ ಮುಚ್ಚೋದೇ ಅಷ್ಟೇ ಅಲ್ಲ, ಹೊಸದಾಗೆ ರಸ್ತೆಗೆ ಡಾಂಬರ್ ಹಾಕುವಂತ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ವಿ. ಹಾಗಾಗಿ ಆಗ ಹೆಚ್ಚಿನ ಸಮಸ್ಯೆಗಳು ತಲೆದೂರ್ತಾ ಇರಲಿಲ್ಲ. ಯಾಕಂದ್ರೆ ನಮ್ಗೆ ಇಚ್ಛಾಶಕ್ತಿ ಇತ್ತು ಕೆಲಸ ಮಾಡ್ಬೇಕು ಅನ್ನುವಂಥದ್ದು. ಅನುದಾನವನ್ನ ಬಳಸ್ಕೊಂಡು ನಾವು ತಕ್ಷಣವೇ ಎಲ್ಲಿ ಆ ಒಂದು ಆರೋಪಗಳು ಎದುರಾಗತ್ತೆ, ಎಲ್ಲಿ ಅಪವಾದ ಬರುತ್ತೆ, ಆಗ ತಕ್ಷಣ ಅಲ್ಲಿ ಅಧಿಕಾರಿಗಳಿಗೆ ಸೂಚನೆಗಳನ್ನ ಕೊಡ್ತಾ ಇದ್ವಿ, ಗುಂಡಿಗಳನ್ನ ಮುಚ್ಚಿಸ್ತಾ ಇದ್ವಿ, ಕಿತ್ತೋಗಿರುವಂತ ರಸ್ತೆಗಳಿಗೆ ಹೊಸದಾಗಿ ಸಂಪೂರ್ಣವಾಗಿ ಡಾಂಬರ್ ಹಾಕುವಂತ ಕೆಲಸ ಮಾಡ್ತಾ ಇದ್ವಿ. ಇಡೀ ರಸ್ತೆಗಳನ್ನ ಬೆಂಗಳೂರಿನಲ್ಲಿರುವಂತಹ ಸುಮಾರು
8300 ಕಿಲೋಮೀಟರ್ ರಸ್ತೆಗಳೇನಿದೆ ಅಷ್ಟನ್ನು ಕೂಡ ಸುಸ್ಥಿತಿಯಲ್ಲಿ ಇಟ್ಟಿದ್ವಿ, ಎಲ್ಲೂ ಕೂಡ ಡ್ಯಾಮೇಜ್ ಆಗಿರಲಿಲ್ಲ, ಡ್ಯಾಮೇಜ್ ಆಗ್ತಿದ್ದಾಗ ಸರಿ ಮಾಡ್ತಾ ಇದ್ವಿ ಅನ್ನುವಂತ ಹೇಳಿಕೆಯನ್ನ ಕೊಡುವ ಮೂಲಕ ಈಗಿನ ಸರ್ಕಾರ ಕಳೆದ 2 ವರ್ಷಗಳಿಂದಲೂ ಕೂಡ ಈ ರೀತಿಯಾಗಿ ಗುಂಡಿಗಳು ಬಿದ್ದು ಹೋಗಿದೆ, ಅದಕ್ಕೆ ಡಾಂಬರ್ ಹಾಕ್ತಾ ಇಲ್ಲ. ನಾವು ಸಾಕಷ್ಟು ಬಾರಿ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ, ಹೈಕೋರ್ಟ್ ಕೂಡ ಚೀಮಾರಿಯನ್ನ ಹಾಕಿದೆ ಸರ್ಕಾರಕ್ಕೆ ಗುಂಡಿಗಳನ್ನ ಮುಚ್ಚಿ ಅಂತ ಹೇಳಿ. ಹೈಕೋರ್ಟ್ ಆದೇಶಕ್ಕೂ ಕೂಡ ಇವತ್ತು ಬಿಬಿಎಂಪಿ ಅಧಿಕಾರಿಗಳು ತಲೆಯನ್ನ ಕೆಡಿಸ್ಕೊಳ್ತಾ ಇಲ್ಲ, ಸರ್ಕಾರ ಕೂಡ ಇವತ್ತು ತಲೆಯನ್ನ ಕೆಡಿಸ್ಕೊಳ್ತಾ ಇಲ್ಲ. ಇವತ್ತು ಅಮಾಯಕ ಸವಾರರ ಪ್ರಾಣ ಇವತ್ತು ಗುಂಡಿಗಳಿಂದಾಗಿ ಹೋಗ್ತಾ ಇದೆ. ಇದಕ್ಕೆಲ್ಲ ಕಾರಣ ರಾಜ್ಯ ಸರ್ಕಾರ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಆಕ್ರೋಶವನ್ನ ಇವತ್ತು ರಾಮಲಿಂಗಾರೆಡ್ಡಿ, ರಿಜ್ವಾನ್ ಅರ್ಷದ್, ದಿನೇಶ್ ಗುಂಡೂರಾವ್ ಕೂಡ ಹಾಕಿದ್ದಾರೆ. ನಾವು ಮುಂದೆ ಇದೇ ವಿಚಾರಗಳನ್ನ ಮುಂದಿಟ್ಕೊಂಡು ಮುಂದೆ 28 ವಿಧಾನಸಭಾ ಕ್ಷೇತ್ರಗಳು ಏನ್ ಬೆಂಗಳೂರಿನಲ್ಲಿ ಬರುತ್ತೆ ಆ ವಿಧಾನಸಭಾ ಕ್ಷೇತ್ರವಾರು ನಾವು ಮುಂದಿನ ವಾರದಿಂದ ಪ್ರತಿಭಟನೆಗಳನ್ನ ನಿರಂತರವಾಗಿ ಹಮ್ಮಿಕೊಳ್ತೇವೆ. ಎಲ್ಲಿಯವರೆಗೆ ಸರ್ಕಾರ ಗುಂಡಿಗಳನ್ನ ಮುಚ್ಚೋದಿಲ್ಲ ಅಲ್ಲಿಯವರೆಗೆ ನಮ್ಮ ಹೋರಾಟವನ್ನು ಕೂಡ ಕೈ ಬಿಡೋದಿಲ್ಲ ಅನ್ನುವಂತ ಒಂದು ಎಚ್ಚರಿಕೆಯನ್ನು ಕೂಡ ಇವತ್ತು ಕಾಂಗ್ರೆಸ್ ನಾಯಕರು ಕೊಟ್ಟಿದ್ದಾರೆ ಸಂತೋಷ್. ಈಗ ಮತ್ತೊಂದು ಕಡೆ ನಾವು ನೋಡೋದಾದ್ರೆ ಈ ಹಿಂದೆ ಗಾರ್ಬೇಜ್ ಸಿಟಿ ಅಂತ ಹೇಳಿ ಬೆಂಗಳೂರು ಕರೆಸ್ಕೊಳ್ತಾ ಇತ್ತು, ಈಗ ಗುಂಡಿಗಳ ಸಿಟಿ ಅಂತಲೇ ಕುಖ್ಯಾತಿಯನ್ನ ಪಡಿತಾ ಇದೆ. ಈ ನಡುವೆ ಸರ್ಕಾರದ ಪತನಕ್ಕೂ ಕೂಡ ಇದೇ ಒಂದು ಕಾರಣ ಆಗಬಹುದಾ ಅಂತ. ಯಾಕಂದ್ರೆ ಬೆಂಗಳೂರಿಗರು ನಾವು ಸದ್ಯಕ್ಕೆ ನೋಡೋದಾದ್ರೆ ಅನೇಕರು ಜೀವವನ್ನ ಕೂಡ ಕಳೆದುಕೊಂಡಿದ್ದಾರೆ. ಈ ನಡುವೆ ಸರ್ಕಾರ ಸಾಮಾನ್ಯ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದೆಯಾ ಅಂತ ಸಂತೋಷ್, ಇವತ್ತು ನಾವು ಗಮನಿಸಬಹುದು. ಯಾಕೆಂದ್ರೆ ನಾವು ಕೂಡ ಪ್ರತಿನಿತ್ಯ ರಸ್ತೆಗಳಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಪ್ರಮುಖ ರಸ್ತೆಗಳಲ್ಲೇ ಇವತ್ತು ಆಳದ ಗುಂಡಿಗಳು ಬಿದ್ದಿದೆ. ಸುಮಾರು 1 ಮೀಟರ್ ಅಗಲದವರೆಗೆ ಗುಂಡಿಗಳು ಬಿದ್ದಿದೆ. ಆ ಮಳೆ ಬಂದಂತಹ ಸಂದರ್ಭದಲ್ಲಿ ಆ ಮಳೆ ನೀರು ಆ ಗುಂಡಿಯಲ್ಲಿ ನಿಂತ್ರೆ ವಾಹನ ಸವಾರರಿಗೆ ಮುಂದೆ ಗುಂಡಿ ಇದೆಯೋ ಇಲ್ವೋ ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ರಸ್ತೆಯಲ್ಲಿ ಹೋಗ್ತಾ ಇದ್ರು ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ವಾಹನ ಸ್ಕಿಡ್ ಆಗತ್ತೆ, ಗುಂಡಿಯಲ್ಲಿ ಬೀಳ್ತಾರೆ, ಆಗ ಜೀವ ಕೂಡ ಕಳ್ಕೊಳ್ಬೇಕಾಗತ್ತೆ. ಅಂತಹ ಪರಿಸ್ಥಿತಿ ಇವತ್ತು ಎಲ್ಲಾ ಪ್ರಮುಖ ರಸ್ತೆಗಳಲ್ಲಿ ಕೂಡ ಇದೆ. ನೀವು ಒಳಗಡೆ ರಸ್ತೆಗಳು ಅಂದ್ರೆ ಇಂಟರ್ ಸಿಟಿ ಏನಿದೆ ಬೆಂಗಳೂರಿನ ಹೃದಯ ಭಾಗ, ಆ ಹೃದಯ ಭಾಗದಲ್ಲೇ ಇರುವಂತಹ ಮಲ್ಲೇಶ್ವರಂ, ರಾಜಾಜಿನಗರ, ಗಾಂಧಿನಗರ ಸೇರಿದಂತೆ ಹಲವು ಕಡೆಗಳಲ್ಲೂ ಕೂಡ ರಸ್ತೆಗಳ ಗುಂಡಿಗಳು ಇನ್ನೂ ಹಾಗೆ ಇದೆ. ಯಾಕಂದ್ರೆ ವಿಧಾನಸೌಧದ ಕೂಗಳತೆ ದೂರದಲ್ಲೇ ಇದೆ, ಪ್ರತಿನಿತ್ಯ ಆದ್ರೆ ಗಮನಕ್ಕೆ ಬರ್ತಾ ಇರತ್ತೆ. ಸಚಿವರ ಮನೆ ಮುಂಭಾಗದ ರಸ್ತೆಗಳಲ್ಲೇ ಇವತ್ತು ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದೆ, ರಸ್ತೆ ಗುಂಡಿಗಳು ಬಿದ್ದಿದೆ. ಅದನ್ನ ಗಮನಿಸಿಯೂ ಅಟ್ ಲೀಸ್ಟ್ ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನ ಕೊಟ್ರೆ, ಈ ರೀತಿಯಾಗಿ ಗುಂಡಿಗಳು ಬಿದ್ದಿದೆ, ಅಮಾಯಕರ ಪ್ರಾಣ ಹೋಗುತ್ತೆ, ನೀವು ಅದನ್ನ ಮುಚ್ಚಿ ಅನ್ನುವಂತ ಒಂದು ಆದೇಶವನ್ನ ಇವತ್ತು ಸಚಿವರು ಕೂಡ ಓಡಿಸ್ತಾ ಇಲ್ಲ, ಸರ್ಕಾರ ಕೂಡ ಓಡಿಸ್ತಾ ಇಲ್ಲ. ಹೋಗ್ಲಿ, ಬಿಬಿಎಂಪಿ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ, ಇಡೀ ನಗರದ ಜವಾಬ್ದಾರಿ ಬಿಬಿಎಂಪಿ ಅಧಿಕಾರಿಗಳಿಗಿರುತ್ತೆ, ಅವರು ಕೂಡ ಗಮನವನ್ನ ಹರಿಸ್ತಾ ಇಲ್ಲ. ಕಳೆದ 5-6 ತಿಂಗಳಿಂದಲೂ ಕೂಡ ಇದೇ ರೀತಿ ಗುಂಡಿಗಳು ಬೀಳ್ತಾ ಇದೆ, ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಮಾಡ್ತಾ ಇಲ್ಲ. ಕೆಲವು ಕಡೆ ತೇಪೆ ಹಾಕುವಂತ ಕೆಲಸ, ಬೆಳಿಗ್ಗೆ ಅವರು ಆ ಗುಂಡಿ ಕೆಲವು ಕಡೆ ಗುಂಡಿಗಳನ್ನ ಮುಚ್ಚಿದ್ರೆ ಮತ್ತೆ ಸಾಯಂಕಾಲ ಮಳೆ ಬರ್ತಿದ್ದ ಹಾಗೆ ಆ ಗುಂಡಿಗಳ ಹಾಕಿರುವಂತ ಎಲ್ಲ ಡಾಂಬರ್ ಕೂಡ ಕಿತ್ತೋಗಿರುತ್ತೆ, ಮತ್ತೆ ಇನ್ನಷ್ಟು ಆಳವಾಗಿ ಆ ಗುಂಡಿ ಬಿದ್ದಿರುತ್ತೆ. ಅಂದ್ರೆ ಅಷ್ಟರ ಮಟ್ಟಿಗೆ ಇವರು ತೇಪೆ ಹಾಕುವಂತ ಕೆಲಸ ಮಾಡ್ತಾ ಇದಾರೆ, ಪ್ರಮುಖ ರಸ್ತೆಗಳಿಗೆ ಇನ್ನೂ ಕೂಡ ಗುಂಡಿ ಮುಚ್ಚುವಂತ ಕೆಲಸವನ್ನ ಮಾಡಿಲ್ಲ. ಹೀಗಾಗಿ ಒಂದು ಕಡೆ ಎಎಪಿ ಪಕ್ಷ ಈಗ ಗುಂಡಿಗಳ ಅಭಿಯಾನವನ್ನ ಆರಂಭಿಸಿದೆ ಸರ್ಕಾರದ ವಿರುದ್ಧವಾಗಿ, ಮತ್ತೊಂದು ಕಡೆ ಕಾಂಗ್ರೆಸ್ ನಿರಂತರವಾದಂತ ಅಭಿಯಾನಕ್ಕೆ ಈಗ ಮುಂದಾಗಿದೆ. ನಿರಂತರವಾಗಿ ಗುಂಡಿಗಳನ್ನ ಮುಚ್ಚುವವರಿಗೆ, ಹೊಸದಾಗಿ ಡಾಂಬರ್ ಅನ್ನ ಹಾಕುವವರಿಗೆ ನಾವು ನಿರಂತರವಾಗಿ ಹೋರಾಟವನ್ನ ಮುಂದುವರಿಸ್ತೇವೆ ಅಂತೇಳಿ ಇವತ್ತು ಕಾಂಗ್ರೆಸ್ ನಾಯಕರು ಕೂಡ ಹೇಳಿದ್ದಾರೆ. ಹಾಗಾಗಿ ಹೋರಾಟ ಕಾಂಗ್ರೆಸ್ ನಿರಂತರವಾಗಿ ಮುಂದೆ ಮಾಡಲಿದೆ ಸಂತೋಷ್. ಓಕೆ, ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.